ಈಗಾಗಲೇ ಚುನಾವಣೆಯ ದಿನಾಂಕ ಘೋಷಣೆ ಆಗಿದೆ ಈ ಘೋಷಣೆಯ ಬೆನ್ನಲ್ಲೇ ಬೆಳಗಾವಿಯಲ್ಲೂ ಕೂಡ ಬಿರುಸಿನ ರಾಜಕೀಯ ಚಟುವಟಿಕೆಗಳು ಗರಿಗೆದರ್ತಾ ಇರುವುದನ್ನ ಗಮನಿಸಬಹುದು ಚುನಾವಣೆ ಘೋಷಣೆ ಬೆನ್ನಲ್ಲೇ ಬೆಳಗಾವಿಯಲ್ಲಿ ಬಿರುಸಿನ ರಾಜಕೀಯ ಗರಿಗೆದರಿದೆ ಈಗಾಗಲೇ ಬೆಳಗಾವಿಯ ಜಿಲ್ಲೆಯ 9 ಕ್ಷೇತ್ರಗಳಿಗೆ ಟಿಕೆಟ್ ಕೂಡ ಘೋಷಣೆ ಮಾಡಲಾಗಿರುವಂತದ್ದು ಬೆಳಗಾವಿ ಜಿಲ್ಲೆಯ ಹಲವು ಕ್ಷೇತ್ರಗಳಲ್ಲಿ ಗೊಂದಲ ಇರುವಂತಹ ಹಿನ್ನೆಲೆಯಲ್ಲಿ ಬಂಡಾಯ ಶಮನಕ್ಕೆ ಈಗ ಅಖಾಡ ಕೇಳಿದ್ದಾರೆ ಸತೀಶ್ ಜಾರಕಿಹೊಳಿ ಅವರು ಸಭೆ ನಡೆಸಿದ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಅವರು ಈ ಸಭೆಯಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ಆಗಿದೆ ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಸಂಧಾನ ಸಭೆಯನ್ನ ಮಾಡಲಾಗಿರುವಂತದ್ದು ಆಕಾಂಕ್ಷಿಗಳ ಜೊತೆ ಚರ್ಚೆಯನ್ನ ಸತೀಶ್ ಜಾರಕಿಹೊಳಿ ಅವರು ನಡೆಸಿದ್ದಾರೆ ಚುನಾವಣೆ ಘೋಷಣೆ ಬೆನ್ನಲ್ಲೇ ಬೆಳಗಾವಿಯ ರಾಜಕೀಯದಲ್ಲೂ ಕೂಡ ಸಾಕಷ್ಟು ಬಿರುಸಿನ ಚಟುವಟಿಕೆಗಳು ನಡೆದಿರುವಂತದ್ದು ಈಗಾಗಲೇ ಮೇ 10 ಕ್ಕೆ ರಾಜ್ಯದಲ್ಲಿ ಸಾರ್ವತ್ರಿಕ ಚುನಾವಣೆ ಇರುವಂತ ಹಿನ್ನೆಲೆಯಲ್ಲಿ ಬೆಳಗಾವಿ ರಾಜಕಾರಣಿಗಳು ಮತ್ತಷ್ಟು ಚುರುಕಾಗಿದ್ದಾರೆ ಈಗಾಗಲೇ ಬೆಳಗಾವಿ ಜಿಲ್ಲೆಯ 9 ಕ್ಷೇತ್ರಗಳ ಅಭ್ಯರ್ಥಿಗಳಿಗೆ ಟಿಕೆಟ್ ಕೂಡ ಬಿಡುಗಡೆ ಮಾಡಲಾಗಿದೆ ಮೊದಲ ಪಟ್ಟಿ ಬಿಡುಗಡೆ ಮಾಡಿದ ಬೆನ್ನಲ್ಲೇ ಕಾಂಗ್ರೆಸ್ ನಿಂದ ಎರಡನೇ ಪಟ್ಟಿಗೆ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ ಏಪ್ರಿಲ್ 10 ರಂದು ಕಾಂಗ್ರೆಸ್ ನಿಂದ ಎರಡನೇ ಪಟ್ಟಿ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ ಇನ್ನು ಬೆಳಗಾವಿ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಹಲವು ಕ್ಷೇತ್ರದಲ್ಲಿ ಗೊಂದಲ ಇದೆ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಕಾಂಗ್ರೆಸ್ನ ಭವನದಲ್ಲಿ ಮಹತ್ವದ ಸಭೆ ಕೂಡ ನಡೆದಿರುವಂತದ್ದು ಬೆಳಗಾವಿ ಜಿಲ್ಲೆಯ ರಾಯಭಾಗ ಸವದತ್ತಿ ಕ್ಷೇತ್ರದಲ್ಲಿ ಟಿಕೆಟ್ ಗೊಂದಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಸಭೆ ಕೂಡ ನಡೆದಿದೆ ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಣ್ಣಪ್ಪ ಅಣ್ಣಪ್ಪ ಈಗ ಬೆಳಗಾವಿಯ ರಾಜಕೀಯದಲ್ಲಿ ಗೊಂದಲಗಳು ಇದೆ ಹಾಗಾಗಿ ಇದನ್ನ ಶಮನ ಮಾಡುವಂತ ನಿಟ್ಟಿನಲ್ಲೂ ಕೂಡ ಈ ಸಭೆ ನಡೆದಿದೆ ಸಭೆ ಸಕ್ಸಸ್ ಆಗಿದೆಯಾ ಸಭೆಯಲ್ಲಿ ಯಾವೆಲ್ಲ ತೀರ್ಮಾನಗಳನ್ನು ತೆಗೆದುಕೊಳ್ಳಲಾಗಿದೆ ಲೀನಾತ್ರಿ ಖಂಡಿತವಾಗ್ಲೂ ಚುನಾವಣಾ ಹೊಸ್ತಿಲಲ್ಲಿ ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಈ ಟಿಕೆಟ್ ಆಕಾಂಕ್ಷಿಗಳು ಅನ್ನುವಂತವರು ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಾರೆ ಯಾಕಂದ್ರೆ ಈಗ 18 ವಿಧಾನಸಭಾ ಕ್ಷೇತ್ರವನ್ನ ಹೊಂದಿರುವಂತ ಬೆಳಗಾವಿಯಲ್ಲಿ ಈಗ ಆಲ್ರೆಡಿ ಮೊದಲನೇ ಪಟ್ಟಿಯಲ್ಲಿ 9 ಕ್ಷೇತ್ರದಲ್ಲಿ ಹಾಲಿ ಶಾಸಕರ ಏನು ಇದ್ರು ಅವರಿಗೆ ಟಿಕೆಟ್ ನೀಡುವ ಮುಖಾಂತರ ಅಳದು ತೂಗಿ ಜಾತಿ ಲೆಕ್ಕಾಚಾರ ಮಾಡಿ ಈಗ 9 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಮೊದಲನೇ ಪಟ್ಟಿಯನ್ನ ಬಿಡುಗಡೆ ಮಾಡಿರುವಂತ ಆದ್ರೆ ಎರಡನೇ ಪಟ್ಟಿ ತಲೆನೋವಾಗಿ ಪರಿಣಮಿಸಿದೆ ಯಾಕಂದ್ರೆ ಒಂದೊಂದು ಕ್ಷೇತ್ರದಲ್ಲಿ 2-3 ಜನ ಆಕಾಂಕ್ಷಿ ಇರುವುದರಿಂದ ಜಾತಿ ಲೆಕ್ಕಾಚಾರ ಮತ್ತು ವೈಯಕ್ತಿಕ ವರ್ಚಸ್ಸನ್ನ ಪರಿಗಣಿಸಿ ಅವರಿಗೆ ಟಿಕೆಟ್ ನೀಡಬೇಕು ಅನ್ನುವಂಥದ್ರ ನಿಟ್ಟಿನಲ್ಲಿ ಸಮೀಕ್ಷೆಯನ್ನ ಮಾಡಿ ಸಮೀಕ್ಷೆಯ ಲೆಕ್ಕಾಚಾರವನ್ನ ತೆಗೆದುಕೊಂಡು ಕಾಂಗ್ರೆಸ್ನವರು ಟಿಕೆಟ್ ಅನ್ನ ಹೊರಗಡೆ ಬಿಡ್ಲಿಕ್ಕೆ ಕಾಯ್ತಾ ಇರುವಂತದ್ದು ಆದ್ರೆ ಆಕಾಂಕ್ಷಿಗಳು ಏನಿದ್ದಾರೆ ಆಕಾಂಕ್ಷಿಗಳು ತಮಗೆ ಟಿಕೆಟ್ ಸಿಗಲಿಲ್ಲ ಅಂತಂದ್ರೆ ಬಂಡಾಯದ ಮಾತುಗಳನ್ನ ಆಡ್ತಾ ಇರುವಂತದ್ದು ಯಾಕಂದ್ರೆ ಕಳೆದ ಬಾರಿ 5 ಕ್ಷೇತ್ರದಲ್ಲಿ ತೃಪ್ತಿ ಪಟ್ಕೊಳ್ಳಕ್ಕೆ ಕಾಂಗ್ರೆಸ್ಗೆ ಬಂಡಾಯವೇ ಪ್ರಮುಖ ಕಾರಣವಾಗಿತ್ತು ಅದರಲ್ಲೂ ಸವದತ್ತಿ ಮತ್ತು ರಾಯಭಾಗದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲ್ಲುವಂತ ಸಾಧ್ಯತೆ ಇತ್ತು ಆದ್ರೆ ಬಂಡಾಯದ ಹಿನ್ನೆಲೆಯಲ್ಲಿ ಡಿವೈಡ್ ವಿಭಜನೆಯಾಗಿ ತ್ರಿಕೋನ ಸ್ಪರ್ಧೆಯಾಗಿ ಕಾಂಗ್ರೆಸ್ಗೆ ಹಿನ್ನಡೆಯಾಗಿತ್ತು ಸವದತ್ತಿಯಲ್ಲಿ ಈಗ 3 ಜನ ಆಕಾಂಕ್ಷಿಗಳಿದ್ದಾರೆ ಒಬ್ರು ಪಂಚನಗೌಡ ದ್ಯಾಮನಗೌಡರು ಮತ್ತೊಬ್ರು ಸೌರವ್ ಚೋಪ್ರಾ ಇನ್ನೊಬ್ರು ವಿಶ್ವಾಸ್ ವೈದ್ಯ ವಿಶ್ವಾಸ್ ವೈದ್ಯ ಕಳೆದ ಬಾರಿ ಕಾಂಗ್ರೆಸ್ನಿಂದ ಸ್ಪರ್ಧಿಸಿ 3ನೇ ಸ್ಥಾನಕ್ಕೆ ತೃಪ್ತಿಪಟ್ಟಿದ್ರು ಏನು ಈಗ ಪಂಚನಗೌಡ ದ್ಯಾಮನಗೌಡರು ಇದ್ದಾರೆ ಇವರು ಪ್ರಬಲ ಲಿಂಗಾಯತ ಸಮುದಾಯದಿಂದ ಬಂದವರು ಇಲ್ಲಿ ಲಿಂಗಾಯತ ಮತಗಳೇ ನಿರ್ಣಾಯಕ ಹಾಗಾಗಿ ನನಗೆ ಟಿಕೆಟ್ ನೀಡಿ ಅಂತೇಳಿ ಹೈಕಮಾಂಡ್ಗೆ ಒತ್ತಡವನ್ನ ಪಂಚನಗೌಡ ದ್ಯಾಮನಗೌಡ ಹಾಕ್ತಾ ಇರುವಂತದ್ದು ಯಾಕಂದ್ರೆ ಆನಂದ ಮಾಮನಿ ನಿಧನದ ನಂತರ ಮತ್ತೆ ಆನಂದ ಮಾಮನಿ ಕುಟುಂಬಕ್ಕೆ ಟಿಕೆಟ್ ನೀಡ್ತಾರೆ ಅನ್ನುವಂತಹ ಮಾಹಿತಿ ಇರುವಂತದ್ದು ಹೀಗಾಗಿ ಲಿಂಗಾಯತ ಮತಗಳನ್ನ ನಾನು ಚೆಳಿತೇನೆ ಅನ್ನುವಂಥ ನಿಟ್ಟಿನಲ್ಲಿ ಪಂಚನಗೌಡ ದ್ಯಾಮನಗೌಡರು ನನಗೆ ಟಿಕೆಟ್ ನೀಡಿ ಅಂತ ಹೇಳ್ತಾ ಇದ್ರೆ ಇನ್ನೊಂದೆಡೆ ಆನಂದ್ ಚೋಪ್ರಾ ಅವರ ಮಗ ಸೌರವ್ ಚೋಪ್ರಾ ಹೌದು ಕಳೆದ ಬಾರಿ ಆನಂದ್ ಚೋಪ್ರಾ ಸ್ಪರ್ಧೆ ಮಾಡಿ 2ನೇ ಸ್ಥಾನಕ್ಕೆ ತೃಪ್ತಿ ಪಟ್ಟಿದ್ರು ಬಂಡಾಯವಾಗಿ ಹೀಗಾಗಿ ಕಾಂಗ್ರೆಸ್ಗೆ ಸೋಲಾಗಿತ್ತು ಈಗ ಅವರ ಮಗ ಟ್ರೈ ಮಾಡ್ತಾ ಪ್ರಯತ್ನ ಮಾಡ್ತಾ ಇದ್ರೆ ಆದ್ರೆ ಏನಾದ್ರೂ ಟಿಕೆಟ್ ನೀಡಲಿಲ್ಲ ಅಂದ್ರೆ ಬಂಡಾಯ ಹೇಳ್ತಾರೆ ಅನ್ನುವಂತ ಮಾತು ಕೂಡ ಇರುವಂತದ್ದು ಒಟ್ಟಾರೆ ನಿನ್ನೆ ಕೆಪಿಸಿಸಿ ಏನು ಕಾಂಗ್ರೆಸ್ ಭವನದಲ್ಲಿ ನಡೆದಂತ ಎರಡು ಏನು ಇನ್ನೊಂದು ಕಡೆ ರಾಯಭಾಗದ್ದು ಕೂಡ ಅದೇ ಪರಿಸ್ಥಿತಿ ಇದೆ ಹೀಗಾಗಿ ಎರಡೂ ಕ್ಷೇತ್ರದವರನ್ನ ಕರೆಸಿ ಸಂಧಾನ ಮಾಡುವಂತ ಕೆಲಸವನ್ನ ಮಾಡಿದ್ರು ನಿಮಗೆ ಟಿಕೆಟ್ ತಪ್ಪಿದ್ದೆ ಆದಲ್ಲಿ ಪಕ್ಷದಲ್ಲಿ ಅಥವಾ ಮತ್ತು ನಮ್ಮದೇ ಅಧಿಕಾರ ಸರ್ಕಾರ ಅಧಿಕಾರಕ್ಕೆ ಬರುವ ಹಿನ್ನೆಲೆಯಲ್ಲಿ ನಿಮಗೆ ಸ್ಥಾನಮಾನವನ್ನ ಕೊಡ್ತೇವೆ ಅನ್ನುವಂತ ನಿಟ್ಟಿನಲ್ಲಿ ಕೆಪಿಸಿಸಿ ಅಧ್ಯಕ್ಷ ಸತೀಶ್ ಜಾರಕಿಹೊಳಿ ಹೇಳುವಂಥದ್ದು ಒಟ್ಟಾರೆ 18 ವಿಧಾನಸಭಾ ಕ್ಷೇತ್ರಗಳಲ್ಲಿ 10ರಿಂದ 12 ಸ್ಥಾನಗಳನ್ನ ನಾವು ಗೆಲ್ಲಲೇಬೇಕು ಗೆಲುವಿನ ಗುರಿಯನ್ನ ಇಟ್ಟುಕೊಂಡು ನಾವು ಮುಂದಾಗೋಣ ಅನ್ನುವ ಮಾತುಗಳನ್ನ ಕಿವಿ ಮಾತುಗಳನ್ನ ಹೇಳಿದ್ದಾರೆ ಆದ್ರೆ ಸತೀಶ್ ಜಾರಕಿಹೊಳಿ ಏನೇ ಹೇಳಿದ್ರು ಕೂಡ ಬಂಡಾಯ ಹೇಳುವುದು ಖಚಿತ ಅನ್ನುವಂಥದ್ದು ಈಗ
ಕೇಳಿ ಬರ್ತಾ ಇದೆ. ಆದ್ರೆ ಯಾವ ರೀತಿ ಅವರನ್ನ ಶಮನ ಮಾಡ್ತಾರೆ ಅನ್ನುವಂಥದ್ದನ್ನ ಕಾದು ನೋಡ್ಬೇಕಾಗಿದೆ. ಒಟ್ಟಾರೆ ಬೆಳಗಾವಿ ಜಿಲ್ಲೆಯನ್ನ ಗೆದ್ರೆ ರಾಜ್ಯದಲ್ಲಿ ಅಧಿಕಾರದ ಗದ್ದುಗೆಯನ್ನ ಹಿಡಿಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ಸಿದ್ಧತೆ ಮಾಡಿಕೊಂಡಿರುವಂತಹ ಎರಡೂ ರಾಷ್ಟ್ರೀಯ ಪಕ್ಷದ ನಾಯಕರು ಬಂಡಾಯದ ಬಿಸಿಯನ್ನ ಶಮನ ಮಾಡಲಿಕ್ಕೆ ಶತಾಯಗತಾಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನೊಂದೆಡೆ ಬಿಜೆಪಿಗೂ ಕೂಡ ರಮೇಶ್ ಜಾರಕಿಹೊಳಿ ತಲೆನೋವಾಗಿ ಪರಿಣಮಿಸಿದ್ದಾರೆ. ಅವರನ್ನು ಕೂಡ ಬಿಜೆಪಿ ಪಕ್ಷದವರು ಶಮನ ಮಾಡಲಿಕ್ಕೆ ನಾನಾ ರೀತಿಯ ಕಸರತ್ತನ್ನ ಮಾಡ್ತಾ ಇರುವಂತದ್ದು ಇಲ್ಲಿ. ಒಟ್ಟಾರೆ ಇನ್ನೇನು ಕೆಲವೇ ದಿನಗಳಲ್ಲಿ ಅಂತಿಮ ಪಟ್ಟಿ ಬಿಡುಗಡೆ ಆಗುತ್ತೆ. ಆವರೆಗೂ ಏನೆಲ್ಲ ಗೊಂದಲಗಳ ಸೃಷ್ಟಿ ಆಗ್ತಾವ ಅನ್ನೋದನ್ನ ಕಾದು ನೋಡ್ಬೇಕು. ಥ್ಯಾಂಕ್ ಯು ಅಣ್ಣಪ್ಪ.